Okay, so in the previous class we had discussed about the few of the components alva on the dinitrogen bage maatadidvi the preparatory methods of di nitrogen where it can be of industrial method athava laboratory method alli yav tara prepare maartivi then we spoke about the physical properties of that and chemical properties of that then we went to the ammonia ala ammonia bage maatadidvi where we came to know that ammonia is produced using Haber's process mulaka nav yav tara ammonia produce ಮಾಡ್ತೀವಿ ಅಂತ ನೋಡಿದ್ವಿ then we learnt about the uses of that right and then we learnt the structure of ammonia yake adu tetrahedral ago badalu yake trigonal pyramidal agutte yake tetrahedral agodilla why because of the presence of lone pair where it causes the repulsion between lone pair and bond pair ಅದನ್ನೆಲ್ಲ ನೆನೆ ನೋಡಿದ್ವಿ so because of that ನಮ್ಮ ಶೇಪ್ ಏನಾಗುತ್ತೆ trigonal pyramidal ಆಗಿ ಆಗುತ್ತೆ ಅಂತ ನೋಡಿದ್ವಿ right then moving on today we have to learn about the oxides of nitrogen okay na variety of oxides idave so adr bagge nave ivattu kalibeku okay so what are the oxides of nitrogen anta nodana I'm just going to explain it right like this matte adakke nanu bariyodilla preparatory methods alla okay okay the first one which we have is dinitrogen oxide just give me a moment let's see if somebody ಓಕೆ ಸೊ ಫಸ್ಟ್ ಏನಿದೆ ನಮ್ಮ ಕಾಂಪೊನೆಂಟ್ ಇಲ್ಲಿ ಡೈ ನೈಟ್ರೋಜನ್ ಆಕ್ಸೈಡ್ ಅದರ ಫಾರ್ಮುಲಾ ಏನು N2O ಓಕೆನಾ ಅದನ್ನ ಇಲ್ಲಿ ಆಕ್ಸಿಡೇಷನ್ ಸ್ಟೇಟ್ ಇರುತ್ತೆ ಎಷ್ಟಿರುತ್ತಪ್ಪ ಪ್ಲಸ್ ಒನ್ ವೈ ಯು ನೋ ದಟ್ ಆಕ್ಸಿಜನ್ಗೆ ಆಕ್ಸಿಡೇಷನ್ ನಂಬರ್ ಎಷ್ಟು ಮೈನಸ್ ಟು ಇರುತ್ತೆ ಸೊ ಅದನ್ನ ಈ ಕಡೆ ತಂದ್ರೆ ಏನಾಗುತ್ತೆ 2x ಇಸ್ ಈಕ್ವಲ್ ಟು ಜಸ್ಟ್ ಲೆಟ್ ಮೀ ರೈಟ್ ಇಟ್ ಹಿಯರ್ ಸೊ ದಟ್ ಇಟ್ ಬಿಕಮ್ಸ್ ಈಸಿ ಫಾರ್ ಯು ರೈಟ್ ಇದು ಯಾವ ತರ ಇರುತ್ತೆ ಇಲ್ಲಿ 2x ಮೈನಸ್ ಆಫ್ 2 ಇಸ್ ಈಕ್ವಲ್ ಟು 0 ಸೊ 2x ಇಸ್ ಈಕ್ವಲ್ ಟು ಪ್ಲಸ್ ಟು ಸೊ ಎಕ್ಸ್ ಏನಾಗುತ್ತೆ 2/2 ಅಂದ್ರೆ ಪ್ಲಸ್ ಒನ್ ಆಗುತ್ತೆ ಸೊ ಆಕ್ಸಿಡೇಷನ್ ಸ್ಟೇಟ್ ಎಷ್ಟಪ್ಪ ಬಂದು ಡೈನೈಟ್ರೋಜನ್ ಆಕ್ಸೈಡ್ ಪ್ಲಸ್ ಒನ್ ರೈಟ್ ಸೊ ಯಾವ ತರ ಪ್ರಿಪೇರ್ ಮಾಡ್ತಾ ಇದ್ದಾರೆ ವೆನ್ ಅಮೋನಿಯಂ ನೈಟ್ರೇಟ್ ರೈಟ್ ಅದು ಇದಾದಾಗ ಏನಾಗುತ್ತೆ ನೈಟ್ರೇಟ್ ಬಂದು ಹೀಟ್ ಗೆ ವೆನ್ ವಿ ಟೇಕ್ ಅದನ್ನ ಹೀಟ್ ಮಾಡಿದ್ರೆ ಏನಾಗುತ್ತೆ ವೆನ್ ಇಟ್ ಅಂಡರ್ಗೋಸ್ ಹೀಟ್ ರೈಟ್ ಥರ್ಮಲ್ ಹೀಟ್ ಕೊಟ್ಟಾಗ ಏನಾಗುತ್ತೆ ಇಟ್ ಗೆಟ್ಸ್ ಕನ್ವರ್ಟೆಡ್ ಇಂಟು ಡೈನೈಟ್ರೋಜನ್ ಆಕ್ಸೈಡ್ ಅಂಡ್ ವಾಟರ್ ಅಲ್ವಾ ಸೊ ಏನ್ ಫಿಸಿಕಲ್ ಅಂಡ್ ಕೆಮಿಕಲ್ ಪ್ರಾಪರ್ಟೀಸ್ ಏನದು ಯೂಶಲಿ ಅದು ಕಲರ್ಲೆಸ್ ಆಗಿರುತ್ತೆ naturally okay na so this is all about the dinitrogen oxide okay na dinitrogen oxide andre yav tara irutte anta now moving on to the shape of that adru shape yav tara irutte anta nodi you nitrogen oxide enidyo dinitrogen adakke eradu resonance structures idavappa one see this is based on the Lewis structure I hope you know what is Lewis structure dotted structure varthivalla so adralli eradu tara ide either it can be in this form where there is triple bond between two nitrogens and one ithara ili en actually try aagta ide octet structure anna complete madlikke avaru try ಮಾಡ್ತಿದೆ ರೈಟ್ ಸೊ ಎರಡು ರೆಸೊನೇಟಿಂಗ್ ಸ್ಟ್ರಕ್ಚರ್ಸ್ ಅನ್ನ ಫಾರ್ಮ್ ಮಾಡಬಹುದು ಇದರ್ ದಿಸ್ ಆರ್ ದಿಸ್ ಸೊ ದಿಸ್ ಇಸ್ ಅಬೌಟ್ ದಿ ಡೈ ನೈಟ್ರೋಜನ್ ಆಕ್ಸೈಡ್ ಪ್ಲೀಸ್ ಡು ನಾಟ್ ರೈಟ್ ಎನಿಥಿಂಗ್ ಆನ್ ದಿ ಸ್ಕ್ರೀನ್ ಓಕೆನಾ ಸೊ ದಿಸ್ ವಾಸ್ ಆಲ್ ಅಬೌಟ್ ಡೈ ನೈಟ್ರೋಜನ್ ಆಕ್ಸೈಡ್ ನೌ ಮೂವಿಂಗ್ ಆನ್ ಟು ಸೆಕೆಂಡ್ ಒನ್ ಯಾವ್ದಿದೆ ನೆಕ್ಸ್ಟ್ ಒನ್ ಇಟ್ ಇಸ್ ಅಬೌಟ್ ಡೈ ನೈಟ್ರೋಜನ್ ಮೊನಾಕ್ಸೈಡ್ ನೈಟ್ರೋಜನ್ ಮೊನಾಕ್ಸೈಡ್ ಯಾವ ತರ ಇದೆ ಅಂತ ನೋಡುವ ಓಕೆ ಜಸ್ಟ್ ಗಿವ್ ಮಿ ಅ ಮೂಮೆಂಟ್ okay let me just explain again so oxides of nitrogen alli first one bandu eno dinitrogen oxide N2O adra oxidation state estappa plus 1 see I have done that right illi maadidini yav tara madod oxidation state anta bardidini then what did I say how do we prepare that when we heat ammonium nitrate adana heat madidre namage en sigutte dry nitrogen oxide along with water alva so eno physical chemical properties adu colorless gas it is colorless in nature okay na moving on to the second one that is nitrogen monoxide adru oxidation state obviously idu x anta tagondre oxygen do minus 2 is equal to 0 so x is equal to plus 2 oxidation state is barutte plus 2 barutte so next up ಯಾವ ತರ ಪ್ರೊಡ್ಯೂಸ್ ಮಾಡಿದೀವಿ ಯಾವ ತರ ನೈಟ್ರೋಜನ್ ಮೊನಾಕ್ಸೈಡ್ ಅನ್ನ ಮಾಡಬಹುದು ಅಂದ್ರೆ ಯೂಸಿಂಗ್ ಸೋಡಿಯಂ ನೈಟ್ರೈಟ್ ಫೆರಸಲ್ಫೇಟ್ ಅಂಡ್ ಸಲ್ಫ್ಯೂರಿಕ್ ಆಸಿಡ್ ಸೊ ನಮಗೆ ಏನೇನ್ ಸಿಗುತ್ತಪ್ಪ ಫೆರಸಲ್ಫೇಟ್ ಸೋಡಿಯಂ ಹೈಡ್ರೋಜನ್ ಸಲ್ಫೇಟ್ ವಾಟರ್ ಅಂಡ್ ನೈಟ್ರೋಜನ್ ಮೊನಾಕ್ಸೈಡ್ ಇಸ್ ರಿಲೀಸ್ ಓಕೆನಾ ಸೊ ದಿಸ್ ಇಸ್ ದ ಪ್ರಿಪರೇಟರಿ ಮೆಥಡ್ ಅಂಡ್ ದೆನ್ ಇದು ಕೂಡ ಕಲರ್ಲೆಸ್ ಇನ್ ನೇಚರ್ ಓಕೆನಾ ದಿಸ್ ಇಸ್ ಅ ಕಲರ್ಲೆಸ್ ಗ್ಯಾಸ್ ಮೂವಿಂಗ್ ಆನ್ ಟು ದ ಸ್ಟ್ರಕ್ಚರ್ ಆಫ್ ದಟ್ ಯಾವ ತರ ಇದೆ ನಮ್ಮ ಸ್ಟ್ರಕ್ಚರ್ ಅಂತ ನೋಡಿ ಸೊ ದಿಸ್ ಇಸ್ ಒನ್ ಸ್ಪೆಷಲ್ ಕೇಸ್ ಓಕೆನಾ ಸೊ ನಾನು ನಿಮಗೆ ಇದನ್ನ ಹೇಳಲೇಬೇಕು ಸೊ ಇಲ್ಲಿ ನೈಟ್ರೋಜನ್ ಮೊನಾಕ್ಸೈಡ್ ನೋಡಿ ಯೂಶಲಿ ಅದ್ರಲ್ಲಿ ಟೋಟಲ್ ಎಷ್ಟು ಲೋನ್ ಪೇರ್ಸ್ ಟೋಟಲ್ ಎಷ್ಟಿರ್ತವೆ
ಆಕ್ಚುಲ್ ಆಗಿ ಇರಬೇಕಾಗಿದ್ದು ಫೈವ್ ಅಲ್ವಾ. ನೈಟ್ರೋಜನ್ ಅಂದ್ರೆ ಟೋಟಲ್ ಎಷ್ಟು, ಒನ್ ಎಸ್ ಟು, ಟೂ ಎಸ್ ಟು, ಟೂ ಪಿ ತ್ರೀ ಇರುತ್ತೆ. ಸೊ ಫೈವ್ ಏನೋ ವೆಲೆನ್ಸ್ ಎಲೆಕ್ಟ್ರಾನ್ಸ್ ಇರ್ತವೆ. ಸೊ ಅದು ಸಿ ಹಿಯರ್ ಇಫ್ ಇಟ್ ಇಸ್ ತ್ರೀ ಅಲ್ವಾ, ಇನ್ನೆರಡು ಎಲ್ಲಾಗಿದೆ ಇಲ್ಲಿ ಇದ್ರ ಜೊತೆ ಕಂಬೈನ್ ಆಗಿದ್ದಾವೆ ರೈಟ್ ಟು ಫಾರ್ಮ್ ದ ಬಾಂಡ್ಸ್. ಸೊ ಟೋಟಲ್ ಏನ್ ಇಲ್ಲಿ ನೋಡಿ, ಬಟ್ ಇಲ್ಲಿ ಆಕ್ಟೈಡ್ ಸ್ಟ್ರಕ್ಚರ್ ಬಂದಿದ್ಯಾ, ಇಫ್ ಯು ಸಿ ಡೂ ವಿ ಫೈಂಡ್ ಎನಿ ಆಕ್ಟೈಡ್ ಸ್ಟ್ರಕ್ಚರ್, ಆಕ್ಟೈಡ್ ಸ್ಟ್ರಕ್ಚರ್ ಇದೆಯಾ ಸಿ ಒನ್ ಟೂ ತ್ರೀ, ಹೌದಾ, ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್, ಏಟ್ ಆಗ್ಲಿಲ್ಲ. ಸೊ ದಟ್ ಮೀನ್ಸ್ ದಿಸ್ ಇಸ್ ನಾಟ್ ಸ್ಟೇಬಲ್. ಆದ್ರೆ ಆಕ್ಸಿಜನ್ ಗೆ ಏನೋ ಸ್ಟೆಬಿಲಿಟಿ ಸಿಕ್ಕಿದೆ ಬಿಡಿ, ಟೂ ಫೋರ್ ಸಿಕ್ಸ್ ಏಟ್ ಟೋಟಲ್ ಆಯ್ತು, ಬಟ್ ನೈಟ್ರೋಜನ್ಗೆ ಬಂದಿಲ್ಲ. ಸೊ ಆಕ್ಟೇಟ್ ರೂಲ್ ಕಲಿಸ್ಬೇಕಾದ್ರೆ ನಾನು ನಿಮಗೆ ಹೇಳಿರ್ತೀನಿ ಡ್ರಾಬ್ಯಾಕ್ ಏನು ಆಕ್ಟೇಟ್ ರೂಲ್ ಅಂತ. ಸಿ ವಿ ಫೈಂಡ್ ಆಡ್ ಪೇರ್ ಆಫ್ ಎಲೆಕ್ಟ್ರಾನ್ಸ್ ಹಿಯರ್ ರೈಟ್, ಇಲ್ಲಿ ಆಡ್ ಪೇರ್ ಇದಾವೆ, ಸೆವೆನ್ ಇದಾವೆ, ಏಟ್ ಇಲ್ಲ. ಸೊ ದಟ್ ಇಸ್ ಸಮಥಿಂಗ್ ಅಬೌಟ್ ದಿ ಡ್ರಾಬ್ಯಾಕ್ ಆಫ್ ಆಕ್ಟೇಟ್ ರೂಲ್ ಅಂತ ನಾನು ನಿಮಗೆ ಲಾಸ್ಟ್ ಟೈಮ್ ಹೇಳಿದೆ ಎಕ್ಸಾಂಪಲ್ ಅನ್ನ ಲೆವೆನ್ ಸ್ಟ್ಯಾಂಡರ್ಡ್ ಇಲ್ಲಿ, ಹೌದಾ. ಸೊ ದಿಸ್ ಇಸ್ ಅಬೌಟ್ ದ ರೆಸೋನೇಟಿಂಗ್ ಸ್ಟ್ರಕ್ಚರ್ ಓಕೆನಾ. ಯೂಶಲಿ ಅದು ಕೂಡ ಲೀನಿಯರ್ ಇರುತ್ತೆ ಓಕೆನಾ, ಬೋತ್ ಡೈ ನೈಟ್ರೋಜನ್ ಆಕ್ಸೈಡ್ ಅಂಡ್ ನೈಟ್ರೋಜನ್ ಮೊನಾಕ್ಸೈಡ್ ಎರಡು ಕೂಡ ಸ್ಟ್ರಕ್ಚರ್ ಇದೆ, ಲೀನಿಯರ್ ಇದೆ ಓಕೆನಾ. ನಾವು ಮೂವಿಂಗ್ ಆನ್, ನೆಕ್ಸ್ಟ್ ಒನ್ ಯಾವ್ದಪ್ಪ, ಡೈ ನೈಟ್ರೋಜನ್ ಟ್ರೈ ಆಕ್ಸೈಡ್. ಏನು ನೆಕ್ಸ್ಟ್ ಒನ್, ಇಟ್ ಇಸ್ ಡೈ ನೈಟ್ರೋಜನ್ ಟ್ರೈ ಆಕ್ಸೈಡ್. ಸೊ ವಾಟ್ ಈಸ್ ಆಕ್ಸಿಡೇಷನ್ ಸ್ಟೇಟ್ ರೈಟ್, ಟೂ ಎಕ್ಸ್ ಪ್ಲಸ್ ತ್ರೀ ಇಂಟು ಮೈನಸ್ ಟೂ ಇಸ್ ಈಕ್ವಲ್ ಟು ಝೀರೋ. ಸೊ ಟೂ ಎಕ್ಸ್ ಮೈನಸ್ ಸಿಕ್ಸ್ ಇಸ್ ಈಕ್ವಲ್ ಟು ಝೀರೋ, ಟೂ ಎಕ್ಸ್ ಇಸ್ ಈಕ್ವಲ್ ಟು ಪ್ಲಸ್ ಸಿಕ್ಸ್, ಸೊ ಎಕ್ಸ್ ಇಸ್ ಈಕ್ವಲ್ ಟು ಪ್ಲಸ್ ತ್ರೀ, ಹೌದಾ. ಸಿಕ್ಸ್ ಬೈ ಟು ಅಂದ್ರೆ ತ್ರೀ ಬರುತ್ತೆ. ಸೊ ಆಕ್ಸಿಡೇಷನ್ ಸ್ಟೇಟ್ ಎಷ್ಟಪ್ಪ, ಪ್ಲಸ್ ತ್ರೀ ರೈಟ್. ಪ್ಲಸ್ ತ್ರೀ ಇದು ಆಕ್ಸಿಡೇಷನ್ ಸ್ಟೇಟ್. ಯಾವ ತರ ಪ್ರೊಡ್ಯೂಸ್ ಮಾಡ್ಬೋದು, ವೆನ್ ವಿ ಕಂಬೈನ್ ಅಲ್ವಾ. ಯಾವ ಯಾವ್ದನ್ನ ಕಂಬೈನ್ ಮಾಡಿದ್ರೆ, ನೈಟ್ರೋಜನ್ ಮೊನಾಕ್ಸೈಡ್ ಮತ್ತೆ ಡೈ ನೈಟ್ರೋಜನ್ ಟೆಟ್ರಾಕ್ಸೈಡ್ ಅನ್ನ ಕಂಬೈನ್ ಮಾಡಿದ್ರೆ ನಮಗೇನ್ ಸಿಗುತ್ತೆ, ಡೈ ನೈಟ್ರೋಜನ್ ಟ್ರೈ ಆಕ್ಸೈಡ್ ಸಿಗುತ್ತೆ ಓಕೆನಾ. ಸೊ ಅದನ್ನ ಎರಡನ್ನು ಮಿಕ್ಸ್ ಮಾಡಿ ಹೀಟ್ ಮಾಡಿದಾಗ ನನಗೆ ಸಿಗುತ್ತೆ. ಯೂಶಲಿ ಅದ್ ಯಾವ ತರ ಇರುತ್ತೆ ನೇಚರ್ ಅಲ್ಲಿ ಅಂದ್ರೆ, ಇಟ್ ಇಸ್ ಬ್ಲೂ ಇನ್ ನೇಚರ್ ಅಂಡ್ ವಾಟ್ ಇಸ್ ದಟ್ ಅಸಿಡಿಕ್. ಇವೆರಡು ನ್ಯೂಟ್ರಲ್ ಆಗಿರ್ತವೆ, ಅಸಿಡಿಕ್ ಅಲ್ಲ ಬೇಸಿಕ್ ಅಲ್ಲ, ಬಟ್ ದಿಸ್ ಇಸ್ ಅಸಿಡಿಕ್ ಇನ್ ನೇಚರ್ ಓಕೆನಾ. ಅಪಿಯರೆನ್ಸ್ ಹೇಗಿರುತ್ತೆ, ಬ್ಲೂ ಸಾಲಿಡ್ ಫೈನ್. ಸೊ ದಿಸ್ ವಾಸ್ ಅಬೌಟ್ ಡೈ ನೈಟ್ರೋಜನ್ ಟ್ರೈಆಕ್ಸೈಡ್. ಮೂವಿಂಗ್ ಆನ್ ಟು ದ ಸ್ಟ್ರಕ್ಚರ್ ಆಫ್ ದಟ್, ಯಾವ ತರ ಇದೆ ಅಂತ ನೋಡಿ. ಡೈ ನೈಟ್ರೋಜನ್ ಟ್ರೈಆಕ್ಸೈಡ್ ಅಂದ್ರೆ ಸಿ, ಯೂಶಲಿ ಇಲ್ಲಿ ನೋಡಿ ನೈಟ್ರೋಜನ್ ಆಟಮ್ ಫಸ್ಟ್ ಫೈವ್ ಎಲೆಕ್ಟ್ರಾನ್ಸ್ ಅಲ್ಲಿ ಸಿ ಟೂ ಆರ್ ಕಂಬೈನಿಂಗ್ ಟು ಫಾರ್ಮ್ ದ ಬಾಂಡ್ಸ್, ಒನ್ ಇಸ್ ವಿತ್ ನೈಟ್ರೋಜನ್, ಎರಡು ಉಳಿದಿದ್ದಾವೆ. ಈ ಕಡೆ ಏನಾಗಿದೆ, ಒನ್ ಟೂ ತ್ರೀ ಫೋರ್ ಅಲ್ವಾ. ಇದು ಒಂದೇನಾಗಿದೆ, ದಿಸ್ ಇಸ್ ಅ ಕೋಆರ್ಡಿನೇಟ್ ಬಾಂಡ್ಸ್ ನೋಡಿ. ಅಂದ್ರೆ ಒಂದ್ ಇಲ್ಲಿದೆ, ಎರಡು ಮೂರು, ಇನ್ ಎರಡು ಎಲೆಕ್ಟ್ರಾನ್ಸ್ ಏನ್ ಮಾಡ್ತಿದೆ, ಇದ್ರ ಜೊತೆ ಕೋಆರ್ಡಿನೇಟ್ ಮಾಡ್ತಾ ಇದೆ ಓಕೆನಾ. ವಾಟ್ ಇಸ್ ದಿಸ್ ಬಾಂಡ್ ನೋನ್ ಆಸ್ ಕೋಆರ್ಡಿನೇಟ್ ಬಾಂಡ್, ಬಿಕಾಸ್ ಬೋತ್ ಆರ್ ಗಿವನ್ ಬೈ ನೈಟ್ರೋಜನ್. ನಿನ್ನೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ ಏನು ಕೋಆರ್ಡಿನೇಟ್ ಬಾಂಡ್ ಅಂದ್ರೆ, ಬಿಕಾಸ್ ಯು ಮೈಟ್ ವಂಡರ್ ಎಲ್ಲಿ ಐದನೇ ಎಲೆಕ್ಟ್ರಾನ್ ಕಾಣಿಸ್ತಾ ಇಲ್ಲ, ದಟ್ ಇಸ್ ಬಿಕಾಸ್ ಆಕ್ಸಿಜನ್ ದು ಆರ್ ಎಲೆಕ್ಟ್ರಾನ್ಸ್ ಇಲ್ಲೇ ಇದಾವೆ. ಮತ್ತೆ ಬಾಂಡ್ ಹೆಂಗಾಯ್ತು, ಬಿಕಾಸ್ ನೈಟ್ರೋಜನ್ ಇಸ್ ಗಿವಿಂಗ್ ಬೋತ್ ದ ಎಲೆಕ್ಟ್ರಾನ್ಸ್. ಸೊ ದಿಸ್ ಇಸ್ ದ ಕೋಆರ್ಡಿನೇಟ್ ಬಾಂಡ್. ಯಾಕೆ ಇಲ್ಲಾಂದ್ರೆ ಏನಾಗೋದು, ಯು ಸಿ ಐ ಹೋಪ್ ಯು ಅಂಡರ್ಸ್ಟುಡ್ ಕೋಆರ್ಡಿನೇಟ್ ಬಾಂಡ್ ಅಂದ್ರೆ ಏನು ಅಂತ ನಿನ್ನೆ ಹೇಳಿದೆ ತಾನೆ. ಸೊ ದೇರ್ ಆರ್ ಟೂ ರೆಸೋನೆನ್ಸ್ ಸ್ಟ್ರಕ್ಚರ್ಸ್ ಫಾರ್ ದಟ್. ಸೊ ಇಲ್ಲಿ ಸ್ಟ್ರಕ್ಚರ್ ಅನ್ನ ಏನಂತ ಹೇಳ್ಬೋದು, ಯಾವ ತರ ಇರುತ್ತೆ ಬಾಂಡ್ ಪ್ಯಾರಾಮೀಟರ್ಸ್ ಬೇಸಿಸ್ ಮೇಲೆ, ಪ್ಲೇನಾರ್ ಇನ್ ಸ್ಟ್ರಕ್ಚರ್ ಓಕೆನಾ. ಯಾವ ತರ ಇದೆ, ಇಟ್ ಇಸ್ ಪ್ಲೇನಾರ್ ಇನ್ ನೇಚರ್ ಓಕೆನಾ. ನೆಕ್ಸ್ಟ್ ಮೂವಿಂಗ್ ಆನ್, ದ ಫೋರ್ತ್ ಒನ್ ಇಸ್ ನೈಟ್ರೋಜನ್ ಡೈ ಆಕ್ಸೈಡ್. ಇನ್ನು ಟೂ ನೈಟ್ರೋಜನ್ ಡೈ ಆಕ್ಸೈಡ್. ಸೊ ಯಾವಕ್ಕೆ ಈಗ ಮಾಡೋದು, ಇದು ಆಕ್ಸಿಡೇಷನ್ ರೇಟ್ ಟೇಕ್ ಇಟ್ ಆಸ್ ಎಕ್ಸ್ ಪ್ಲಸ್ ಟೂ ಇಂಟು ಮೈನಸ್ ಟೂ ಇಸ್ ಈಕ್ವಲ್ ಟು ಝೀರೋ. ಸೊ ಎಕ್ಸ್ ಇಸ್ ಈಕ್ವಲ್ ಟು ಮೈನಸ್ ಫೋರ್ ನ ಕಡೆ ಕಳಿಸಿದ್ರೆ ಪ್ಲಸ್ ಫೋರ್ ಆಗುತ್ತೆ, ಹೌದಾ. ಸೊ ಆಕ್ಸಿಡೇಷನ್ ಸ್ಟೇಟ್ ಬಂದ ಎಷ್ಟಪ್ಪ, ಪ್ಲಸ್ ಫೋರ್. ಸೊ ಇದು ಲೆಡ್ ನೈಟ್ರೇಟ್ ನ ಹೀಟ್ ಮಾಡಿದ್ರೆ ವಾಟ್ ಡು ಐ ಗೆಟ್ ನೈಟ್ರೋಜನ್ ಡೈ ಆಕ್ಸೈಡ್ ಅಲಾಂಗ್ ವಿತ್ ಲೆಡ್ ಆಕ್ಸೈಡ್ ಅಂಡ್ ಆಕ್ಸಿಜನ್ ಓಕೆನಾ. ಅದು ಮಿಸ್ ಆಗಿದೆ, ದಿಸ್ ಥಿಂಗ್ಸ್ ಫಾರ್ಗೆಟ್ ಇಟ್ ಓಕೆನಾ. ಸೊ ಯಾವ ತರ ಇದೆ ನೈಟ್ರೋಜನ್ ಡೈ ಆಕ್ಸೈಡ್, ಇಟ್ ಇಸ್ ಬ್ರೌನ್ ಗ್ಯಾಸ್ ಇನ್ ನೇಚರ್ ಅಂಡ್ ಇಟ್ ಈಸ್ ಆಲ್ಸೋ ಆಸಿಡಿಕ್ ಇನ್ ನೇಚರ್ ಓಕೆನಾ. ಫಿಸಿಕಲ್ ಅಪಿಯರೆನ್ಸ್ ಬ್ರೌನ್ ಗ್ಯಾಸ್ ಆಗಿರುತ್ತೆ, ವೆರಾಸ್ ಅದ್ರ ನೇಚರ್ ಹೇಗಿರುತ್ತೆ, ಕೆಮಿಕಲ್ ನೇಚರ್, ಇಟ್ ಇಸ್ ಆಸಿಡಿಕ್ ಇನ್ ನೇಚರ್ ಫೈನ್. ನೆಕ್ಸ್ಟ್ ಅದ್ರದ್ದು ಸ್ಟ್ರಕ್ಚರ್ ನೋಡ್ಕೊಳ್ಳೋಣ. ಸಿ ದೇರ್ ಆರ್ ಟೂ ಓಕೆ, ನೈಟ್ರೋಜನ್ ಡೈ ಆಕ್ಸೈಡ್ ಮತ್ತೆ ಎರಡು ರೆಸೋನೇಟಿಂಗ್ ಸ್ಟ್ರಕ್ಚರ್ಸ್ ಇದಾವೆ. ಸಿ ಇದ್ರಲ್ಲಿ ಯಾವ ತರ ತೋರಿಸಿದೀವಿ ನೋಡಿ, ಇದು ಒಂದು ಕೋಆರ್ಡಿನೇಟ್ ಬಾಂಡ್, ದಿಸ್ ಇಸ್ ಒನ್ ಕೋಆರ್ಡಿನೇಟ್ ಅಂಡ್ ದೀಸ್ ಟು ಆರ್ ಕೋವಲೆಂಟ್ ಬಾಂಡ್ಸ್. ಒಂದು ಎರಡು ಮೂರು ನಾಲ್ಕು ಐದನೇ ಎಲೆಕ್ಟ್ರಾನ್ ಇದೆ. ಸೊ ದಿಸ್ ಇಸ್ ಆಲ್ಸೋ ಒನ್ ಕೇಸ್ ವೇರ್ ಆಡ್ ಪೇರ್ ಆಫ್ ಎಲೆಕ್ಟ್ರಾನ್ಸ್ ಇರ್ತಾವಲ್ಲ, ದಿಸ್ ಇಸ್ ಆಲ್ಸೋ ಒನ್ ಕೇಸ್ ಓಕೆ, ಆಡ್ ಪೇರ್ ಆಫ್ ಎಲೆಕ್ಟ್ರಾನ್ಸ್ ಇದು ಓಕೆನಾ. ಸೊ ಒಂದು ಇದು ಆಡ್ ಪೇರ್ ಆಫ್ ಎಲೆಕ್ಟ್ರಾನ್ಸ್ ಇರುವಂತದ್ದು ನೈಟ್ರೋಜನ್ ಮೊನಾಕ್ಸೈಡ್, ಇನ್ನೊಂದು ನೈಟ್ರೋಜನ್ ಡೈ ಆಕ್ಸೈಡ್, ಎರಡರಲ್ಲೂ ಕೂಡ ಆಡ್ ಪೇರ್ ಆಫ್ ಎಲೆಕ್ಟ್ರಾನ್ಸ್ ಅನ್ನ ನೋಡ್ಬೋದು. ಇಲ್ಲಿ ಡಾಟ್ಸ್ ಕಾಣುತ್ತೆ ನೋಡಿ, ಒಂದೊಂದು ಅದು ಆಡ್ ಪೇರ್ ಆಫ್ ಎಲೆಕ್ಟ್ರಾನ್. ಸೊ ದಿಸ್ ಇಸ್ ಹೌ ದ ಸ್ಟ್ರಕ್ಚರ್ ಇಸ್ ಓಕೆನಾ. ನೆಕ್ಸ್ಟ್ ಮೂವಿಂಗ್ ಆನ್ ಟು ದ ನೆಕ್ಸ್ಟ್ ಒನ್, ದಟ್ ಇಸ್ ಡೈ ನೈಟ್ರೋಜನ್ ಟೆಟ್ರಾಕ್ಸೈಡ್. ಸೊ ಯೂಶಲಿ ಈ ಡೈ ನೈಟ್ರೋಜನ್ ಟೆಟ್ರಾಕ್ಸೈಡ್ ಆಕ್ಸಿಡೇಷನ್ ಸ್ಟೇಟ್ ಹೇಗೆ, ಟೂ ಎಕ್ಸ್ ಅಂತ ತಗೊಳ್ಳಿ, ಪ್ಲಸ್ ಫೋರ್ ಇಂಟು ಮೈನಸ್ ಟೂ ಇಸ್ ಈಕ್ವಲ್ ಟು ಝೀರೋ. ಸೊ ಟೂ ಎಕ್ಸ್ ಇಸ್ ಈಕ್ವಲ್ ಟು ಮೈನಸ್ ಏಟ್ ಇಸ್ ಈಕ್ವಲ್ ಟು ಝೀರೋ, ಟೂ ಎಕ್ಸ್ ಇಸ್ ಈಕ್ವಲ್ ಟು ಪ್ಲಸ್ ಏಟ್. ಸೊ ಅದನ್ನ ಕೆಳಕ್ ತಗೊಂಡ್ರೆ ಪ್ಲಸ್ ಫೋರ್ ಬರುತ್ತೆ, ಹೌದಾ. ಸೊ ಯಾವ ತರ ಪ್ರಿಪೇರ್ ಮಾಡ್ಬಿಟ್ಟು, ವೆನ್ ನೈಟ್ರೋಜನ್ ಡೈ ಆಕ್ಸೈಡ್ ಅದನ್ನ ಕೂಲ್ ಮಾಡಿದ್ರೆ ನನಗೆ ಏನ್ ಸಿಗುತ್ತೆ,
ಡೈನೈಟ್ರೋಜನ್ ಟೆಟ್ರಾಕ್ಸೈಡ್ ಸಿಗುತ್ತೆ. ದಿಸ್ ಇಸ್ ಅ ರಿವರ್ಸಿಬಲ್ ಪ್ರೊಸೆಸ್, ಓಕೆನಾ. ಅದೇ ಅದನ್ನ ಹೀಟ್ ಮಾಡಿದ್ರೆ ಮತ್ತೆ ನನಗೆ ಏನ್ ಸಿಗುತ್ತೆ? ನೈಟ್ರೋಜನ್ ಡೈಆಕ್ಸೈಡ್ ಸಿಗುತ್ತೆ. ಸೊ ಯೂಶಲಿ ವಾಟ್ ಇಸ್ ಅ ಫಿಸಿಕಲ್ ಅಪಿಯರೆನ್ಸ್ ಆಫ್ ದಟ್? ಅದು ಒಂದು ಕಲರ್ಲೆಸ್ ಸಾಲಿಡ್, ಓಕೆನಾ. ಇಟ್ ಇಸ್ ಕಲರ್ಲೆಸ್ ಇನ್ ನೇಚರ್, ಇಸ್ ಇಟ್ ಕ್ಲಿಯರ್? ಅದು ಕಲರ್ಲೆಸ್ ಆಗಿರುತ್ತೆ ಅಂಡ್ ಇಟ್ ಕ್ಯಾನ್ ಬಿ ಅ ಲಿಕ್ವಿಡ್ ಆಲ್ಸೋ. ಅಂಡ್ ವಾಟ್ ಇಸ್ ದ ನೇಚರ್ ಆಫ್ ದಟ್? ಆಸಿಡಿಕ್ ಇನ್ ನೇಚರ್, ಓಕೆನಾ. ಆಲ್ಮೋಸ್ಟ್ ನೈಟ್ರೋಜನ್ ಆಕ್ಸೈಡ್ ಡೈನೈಟ್ರೋಜನ್ ಆಕ್ಸೈಡ್ ಮತ್ತೆ ನೈಟ್ರೋಜನ್ ಮೊನಾಕ್ಸೈಡ್ ಬಿಟ್ಟು ಉಳಿದವೆಲ್ಲ ಆಸಿಡಿಕ್ ಇನ್ ನೇಚರ್, ಓಕೆನಾ. ಸೊ ಮೂವಿಂಗ್ ಆನ್ ಟು ದ ಸ್ಟ್ರಕ್ಚರ್ ಆಫ್ ದಟ್, ಸ್ಟ್ರಕ್ಚರ್ ಹೇಗಿದೆ ಅಂತ ನೋಡೋಣ, ಓಕೆನಾ. ಸ್ಟ್ರಕ್ಚರ್ ನೋಡಿದ್ರೆ ಯಾವ ತರ ಇದೆ? ಸಿ, ಎರಡು ರೆಸೋನೇಟಿಂಗ್ ಸ್ಟ್ರಕ್ಚರ್ಸ್ ಇದಾವೆ. ಸಿ, ಐದು ಎಲೆಕ್ಟ್ರಾನ್ಸ್ ಇರ್ತವಾ, ಯೋರ್ ಇಟ್ ಹ್ಯಾಸ್ ಫಾರ್ಮ್ ಟೂ ಬಾಂಡ್ಸ್, ಒಂದ್ ಇಲ್ಲಿ. ಇದು ಕೋಆರ್ಡಿನೇಟ್ ಬಾಂಡ್, ಓಕೆನಾ. ದಿಸ್ ಇಸ್ ಒನ್ ಕೋಆರ್ಡಿನೇಟ್ ಬಾಂಡ್, ಅಗೇನ್ ಯೋರ್, ದಿಸ್ ಇಸ್ ಆಲ್ಸೋ ಕೋಆರ್ಡಿನೇಟ್ ಬಾಂಡ್. ದೆನ್ ಐ ಟಾಕ್ ಅಬೌಟ್ ದಿಸ್ ಬಿಕಾಸ್ ಒನ್ ಎಲೆಕ್ಟ್ರಾನ್ ಇಸ್ ಯೋರ್, ಟೂ ಎಲೆಕ್ಟ್ರಾನ್ಸ್ ಆರ್ ಇನ್ವಾಲ್ಡ್ ಯೋರ್, ಇನ್ನೆರಡು ಏನ್ ಮಾಡ್ತಾ ಇದ್ವಿ, ಎರಡು ಕೋಆರ್ಡಿನೇಟ್ ಬಾಂಡ್ಸ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಇದು ಬಂದು ರೆಸೋನೇಟಿಂಗ್ ಸ್ಟ್ರಕ್ಚರ್ಸ್. ಅಂಡ್ ದಿಸ್ ಒನ್ ಇಸ್ ಅಬೌಟ್ ದಿ ಯಾವ ತರ ಸ್ಟ್ರಕ್ಚರ್ ಇದೆ ಇನ್ ಬಾಂಡ್ ಪ್ಯಾರಾಮೀಟರ್ಸ್ ನೋಡಿದ್ರೆ ಯಾವ ತರ ಇದೆ, ವಾಟ್ ಆರ್ ದ ಆಂಗಲ್ಸ್ ಅಂಡ್ ವಾಟ್ ಇಸ್ ದ ಡಿಗ್ರಿ ಅಂತ. ದಿಸ್ ಇಸ್ ನಾಟ್ ಸೋ ಇಂಪಾರ್ಟೆಂಟ್, ಅದಕ್ಕೆ ನಾನು ನಿಮಗೆ ಅಷ್ಟೊಂದು ಸ್ಟ್ರೆಸ್ ಮಾಡಿ ಆಂಗಲ್ ಎಲ್ಲ ಹೇಳ್ತಾ ಇಲ್ಲ, ಓಕೆನಾ. ಐ ಆಮ್ ಜಸ್ಟ್ ಎಕ್ಸ್ಪ್ಲೇನಿಂಗ್ ವಿತ್ ದ ಸ್ಟ್ರಕ್ಚರ್ಸ್ ಯಾವ ತರ ಇದಾವೆ ಅಂತ ನಿಮಗೆ ಗೊತ್ತಿರಬೇಕಲ್ಲ. ಬಿಕಾಸ್ ಮುಂದೆ ಹೋಗ್ಬಿಟ್ಟು ಮ್ಯಾಮ್ ಹೇಗಿದ್ ಬಂತು, ಎಲೆಕ್ಟ್ರಾನ್ಸ್ ಎಲ್ಲಿದ್ದಾವೆ, ಆಕ್ಸಿಜನ್ ಆರು ಇಲ್ಲೇ ಇದಾವಲ್ಲ, ಮತ್ತೆ ಬಾಂಡ್ ಯಾವ್ದು. ಸೊ ದಟ್ ಇಸ್ ದ ರೀಸನ್ ಐ ಆಮ್ ಜಸ್ಟ್ ಎಕ್ಸ್ಪ್ಲೇನಿಂಗ್ ಯಾವ ತರ ಆಗಿದಾವೆ, ಎಲೆಕ್ಟ್ರಾನ್ಸ್ ಯಾವ ತರ ಇನ್ವಾಲ್ವ್ ಆಗಿದೆ ಅಂತ ಹೇಳ್ತಾ ಇದ್ದೇನೆ, ಓಕೆನಾ. ಒನ್ ಮೋರ್ ಥಿಂಗ್, ಎಸ್ಟರ್ ಐ ಫಾರ್ಗಾಟ್ ಟು ಟೆಲ್ ಯು ಸ್ಟೂಡೆಂಟ್ಸ್. ಸೊ ಯೂಶಲಿ ನಾನು ನಿನ್ನೆ ಹೇಳಿದಾಗ ಅನೋಮಲಸ್ ಬಿಹೇವಿಯರ್ ಹೇಳ್ಬೇಕಂದ್ರೆ, ಐ ಥಿಂಕ್ ನಿತ್ಯ ಹ್ಯಾಡ್ ಆಸ್ಕ್ ಮೀ ಒನ್ ಕ್ವೆಶನ್, ಮ್ಯಾಮ್ ಆಕ್ಸಿಡೇಷನ್ ಸ್ಟೇಟ್ ನೈಟ್ರೋಜನ್ ದು +5 ಇರೋದಿಲ್ವಾ ಅಂತ. ಐ ಹ್ಯಾಡ್ ಟೋಲ್ಡ್ ನೋ, ನೋ ಸ್ಟೂಡೆಂಟ್ಸ್, ಐ ವಾಸ್ ರಾಂಗ್. ನೈಟ್ರೋಜನ್ ಇನ್ ಆಕ್ಸಿಡೇಷನ್ ಸ್ಟೇಟ್ +5 ಇರ್ಬೋದು, ಬಟ್ ಕೋವೆಲೆನ್ಸಿ ಇದೆಯಲ್ಲ ಅದು ಮಾತ್ರ 4. When it comes to covalency, it cannot go above 4. Okay, na? Covalency maximum, 1, 2, 3, 4. Bonds is avala, 4 ki agbodu. Oxidation state +5 irbodu. Okay, I was wrong when I told you. Oxidation state, you know, +5 irbodu. Whereas covalency, number of bonds, pentacovalency barade illa, 5 barade illa nitrogen ke. Adike reason, you know, d orbitals ina unavailability. Okay, na? So yesterday I made a mistake. I had to tell you, I had to clear, I couldn't. So this was the mistake made by me. Hope you're clear with this. Okay, na? Okay, next, moving on to the final one, that is dinitrogen pentoxide. Okay, na? Dinitrogen pentoxide alli oxidation state, obviously by now everybody would know how to calculate that. Nan matte madodilla. So alli enagutte, when nitric acid is mixed with this P4O10, and again sigutte phosphoric acid matte N2O5 ಬರುತ್ತೆ, ಓಕೆನಾ. ಡೈನೈಟ್ರೋಜನ್ ಪೆಂಟಾಕ್ಸೈಡ್, ಸೊ ಅದು ಯಾವ ತರ ಇರುತ್ತೆ? ಇಟ್ ಇಸ್ ಕಲರ್ಲೆಸ್ ಇನ್ ನೇಚರ್, ಓಕೆನಾ. ಯಾವ ತರ ಇದೆಪ್ಪ? ಕಲರ್ಲೆಸ್ ಇನ್ ನೇಚರ್ ಆಗಿರುತ್ತೆ. ಅಂಡ್ ದೆನ್ ಮೂವಿಂಗ್ ಆನ್ ಟು ದ ಸ್ಟ್ರಕ್ಚರ್ ಆಫ್ ದಟ್, ಯಾವ ತರ ಇದೆ ಅಂತ ನೋಡುವ. ಜಸ್ಟ್ ಗಿವ್ ಮಿ ಅ ಮೂಮೆಂಟ್. ಓಕೆ, ಯೂಶಲಿ ಏನಿದು ಓದಿದಲ್ಲ, ದಿಸ್ ಐ ಹೋಪ್ ಎವ್ರಿಬಡಿ ನೋಸ್ ವಾಟ್ ಇಸ್ ದಿಸ್ ನೇಮ್ ಅಂತ, ಫಾಸ್ಫರಸ್ ಪೆಂಟಾಕ್ಸೈಡ್, ಓಕೆನಾ. ಓಕೆ, ಸಿ ಇಲ್ಲಿ ಡೈನೈಟ್ರೋಜನ್ ಪೆಂಟಾಕ್ಸೈಡ್ ಇದೆ, ಇದಕ್ಕೆ ನಾವೇನ್ ಮಾಡ್ಬೇಕು? ಐ ವಿಲ್ ಜಸ್ಟ್ ಹ್ಯಾವ್ ಟು ಟೇಕ್ ದ ಸ್ಟ್ರಕ್ಚರ್ಸ್, ಎರಡು ರೆಸೋನೇಟಿಂಗ್ ಸ್ಟ್ರಕ್ಚರ್ಸ್. ಬಟ್ ಯು ಡೋಂಟ್ ಹ್ಯಾವ್ ಟು ಲರ್ನ್ ಆಲ್ ದಿಸ್ ಥಿಂಗ್ಸ್ ಸ್ಟೂಡೆಂಟ್ಸ್. ಇಫ್ ಯು ನೋ ಲೀವ್ ಸ್ಟ್ರಕ್ಚರ್ ಆರಾಮಾಗಿ ಬರ್ಕೋಬಹುದು. ಇದನ್ನ ಜಸ್ಟ್ ನಾನು ಹೇಳ್ತಾ ಇರೋದು ಬಿಕಾಸ್ ದಿಸ್ ಇಸ್ ನಾಟ್ ಮಚ್ ಇಂಪಾರ್ಟೆಂಟ್, ಓಕೆನಾ. ಎರಡು ರೆಸೋನೇಟಿಂಗ್ ಸ್ಟ್ರಕ್ಚರ್ಸ್ ಬರ್ತವೆ, ಹೋಪ್ ಯು ಅಂಡರ್ಸ್ಟುಡ್. ಓಕೆ, ನಾವು ಮೂವಿಂಗ್ ಆನ್ ಟು ದ ಇಂಪಾರ್ಟೆಂಟ್ ಟಾಪಿಕ್, ದಟ್ ಇಸ್ ಆಕ್ಸೈಡ್ಸ್ ಆಫ್ ನೈಟ್ರೋಜನ್ ಇದೆಯಲ್ಲ, ಅಲ್ಲಿ ಏನಾಗುತ್ತೆ ಅಂದ್ರೆ ಆಕ್ಸೋ ಆಸಿಡ್ಸ್. ನಾವು ಆಕ್ಸೈಡ್ಸ್ ಆಫ್ ನೈಟ್ರೋಜನ್ ಬಗ್ಗೆ ಏನೋ ನಾವು ಮಾತಾಡಿದ್ವಿ. ನಾವು ಮೂವಿಂಗ್ ಹುಟ್ಟದ ಆಕ್ಸೋ ಆಸಿಡ್ಸ್, ಯೂಶಲಿ ನೈಟ್ರೋಜನ್ ಆಕ್ಸೋ ಆಸಿಡ್ಸ್ ಬಂದ್ರೆ ದೇರ್ ಆರ್ 3 types, ಓಕೆನಾ. ಹೌ ಮೆನಿ ಟೈಪ್ಸ್? ದೇರ್ ಆರ್ 3 types. ದ ಫಸ್ಟ್ ಒನ್ ಇಸ್ H2N2O2, ಅಂದ್ರೆ ದಟ್ ಇಸ್ ನೋನ್ ಆಸ್ ಹೈಪೋನೈಟ್ರಸ್ ಆಸಿಡ್, ಓಕೆನಾ. ಫಸ್ಟ್ ಒನ್ ಯಾವ್ದಪ್ಪ ಆಕ್ಸೋ ಆಸಿಡ್ಸ್ ಅಲ್ಲಿ? ಹೈಪೋನೈಟ್ರಸ್ ಆಸಿಡ್ಸ್. ಸೆಕೆಂಡ್ ಒನ್ ಬಂದು HNO2, ಓಕೆನಾ. HNO2 ಅದನ್ನ ನಾವು ನೈಟ್ರಸ್ ಆಸಿಡ್ ಅಂತ ಹೇಳ್ತೀವಿ, ಓಕೆನಾ. ನೈಟ್ರಸ್ ಆಸಿಡ್ ಅಂತ ಹೇಳ್ತೀವಿ. ಥರ್ಡ್ ಒನ್ ಬಂದು HNO3, ಓಕೆನಾ. ಅದನ್ನ ನಾವೇನಂತ ಹೇಳ್ತೀವಿ? ನೈಟ್ರಿಕ್ ಆಸಿಡ್ ಅಂತ ಹೇಳ್ತೀವಿ. ನಾವ್ ಯು ಕ್ಯಾನ್ ಆಸ್ಕ್ ಮೀ, ಯು ವಿಲ್ ನಾಟ್ ಆಸ್ಕ್ ಮೀ, ಸ್ಟಿಲ್ ಐ ಓನ್ಲಿ ಟೆಲ್ ದಟ್ ಈಗ ನೈಟ್ರಿಕ್ ಆಸಿಡ್, ನೈಟ್ರಸ್ ಆಸಿಡ್ ಮತ್ತೆ ಹೈಪೋನೈಟ್ರಸ್ ಆಸಿಡ್ ಅಲ್ಲಿ ಬರ್ತೀವಲ್ಲ, ಯೂಶಲಿ ಈ OUS ಅಂತ ಏನಿದೆಯೋ ಇದನ್ನ ನಾವ್ ಯಾವಾಗ ಸೇರಿಸ್ತೀವಿ ಅಂದ್ರೆ, OUS ಇಸ್ ಸ್ಟೇಟೆಡ್ ಟು ದೋಸ್ ಆಸಿಡ್ಸ್ ವಿಚ್ ಹ್ಯಾವ್ ಲೆಸ್ ಆಕ್ಸಿಡೇಷನ್ ಸ್ಟೇಟ್. ಆಕ್ಸಿಡೇಷನ್ ಸ್ಟೇಟ್ ಯಾವ್ದ್ರದ್ದು ಕಮ್ಮಿ ಇರ್ತಾವೋ ಅದಕ್ಕೆ ನಾವೇನಂತ ಸೇರಿಸ್ತೀವಿ? OUS ಅಂತ ಸೇರ್ತೀವಿ. ವೆರ್ ಆಸ್ ದಿ ಒನ್ಸ್ ವಿಚ್ ಹ್ಯಾವ್ ಹೈಯರ್ ಆಕ್ಸಿಡೇಷನ್ ಸ್ಟೇಟ್ ಅದಕ್ಕೆ ನಾವೇನಂತ ಸೇರಿಸ್ತೀವಿ? ICIC, ನೈಟ್ರಿಕ್ ಅಂತ ಸೇರಿಸ್ತೀವಿ. ನಾವು ಈಗ ಈ ಮೂರದ್ದು ಆಕ್ಸಿಡೇಷನ್ ಸ್ಟೇಟ್ಸ್ ಚೆಕ್ ಮಾಡೋಣವಾ. ಸಿ, H2N2O2, ಇಲ್ಲಿ ನೈಟ್ರೋಜನ್ ಎಷ್ಟು ಆಕ್ಸಿಡೇಷನ್ ಸ್ಟೇಟ್ ಇದೆ? ಹೈಡ್ರೋಜನ್ ಇಸ್ 2,
plus 2x it total minus 4 howda ile est agutte 2x minus of 2 is equal to 0 so ikkada tekkida est agutte oxidation state to plus 1 barutte right so idu oxidation state is to plus 1 adhe tara hecche note madidre mole mode display plus 1 x minus of 4 is equal to 0 minus 3 irutte ikkada bandre plus 3 agutte right so idu oxidation state is appa plus 3 adhe hecche note ig hodre it will be like plus 1 plus x minus of 6 is equal to 0 x minus 5 is equal to 0 x is equal to plus 5 howda so yavudru oxidation state jaasti idappa if you see all the three which one has higher oxidation state ivu moorralli yavudik jaasti oxidation state idappa just give me a moment right hope I'm audible am I audible okay fine I'll just continue so oxidation state yavudu jaasti ide nitric acid adike naavu ic add martivi ulidide eradike ous anna add martivi okay na now moving on to the see idereddunu nimage stress madilla ncert ili iveraddu stress agilla iveraddu ashtonda kalibeku antilla so now kalibekagiruvanta topic yavudu nitric acid bage kalibeku okay na just give me a moment let me see what is the doubt okay so iga nitric acid bage kaliyana okay na eno nam nitric acid andre heg prepare madodu yav yav methods idave adanella nodana so usually nitric acid andre yav tara barithivi hno3 howda how is it written hno3 right hno3 is nitric acid so now if I have to tell about the preparation of that first now yavaglu kaliyodeno preparatory method so first laboratory method small scale alli now nitric acid ana yav tara produce martivi anta nodva then we can go for the industrial method so usually in small scale how is nitric acid produced andre sodium nitrate idalla adana en martivi we are going to heat it with concentrated sulfuric acid okay en martidivi sodium nitrate ana concentrated sulfuric acid jothe combine madidre heat madidre nanige en sigutte I'm going to get sodium hydrogen sulfate idana nave en anta heltivi sodium hydrogen sulfate anta heltivi along with what vapors of nitric acid sigutte namage condensed form alli sigutavu ivu vapors aagi horage bandu condenser alli collect agutte okay na रिसीवर अली कलेक्ट आगे ओके सोडियम नाइट्रेट अन्ना सल्फ्यूरिक एसिड जो कंबाइन जो कंबाइन सोडियम हाइड्रोजन सल्फेट एंड नाइट्रिक एसिड इज रिलीज ओके सो दिस इज द लैबोरेटरी मेथड ऑफ प्रोड्यूसिंग इट व्हाट इज इट नोन एज दिस इज द लैबोरेटरी मेथड फॉर द प्रोडक्शन ऑफ व्हाट फॉर द प्रोडक्शन ऑफ नाइट्रिक एसिड ओके इन इंडस्ट्रियल मेथड यूजुअली इंडस्ट्रियल मेथड अल्ली ओके सो यूजुअली इंडस्ट्रियल मेथड अल्ली यावतर इरुत्ते सपोज इफ यू स्पीक इंडस्ट्रियल मेथड इज आल्सो नोन एज ऑस्वाल्ड प्रोसेस अंत हेळ्तीवि सी नावीग अमोनिया प्रोडक्शन नावु मार्तीवल्ल अदक्के नावु एनंत हेळ्तीवि हेबर्स प्रोसेस अंत हेळ्तीवि हौदा अमोनिया प्रोडक्शन गे एनंत हेळ्तीवि हेबर्स प्रोसेस अदे तर नाइट्रिक एसिड प्रोड्यूस मार्तीवल्ल ई मेथड इग नावु एनंत हेळ्तीवि ऑस्वाल्ड प्रोसेस अंत हेळ्तीवि ओकेना नाउ हाउ इज दिस प्रोड्यूस्ड अंत नोडुवा ओकेना सो यूजुअली दिस ऑस्वाल्ड प्रोसेस इट टेक्स प्लेस बाय द कैटालिटिक ओकेना catalytic oxidation of ammonia okay na catalytic oxidation of ammonia by atmospheric oxygen so ee tara helidre devanana nimge enu artha agodilla so let me just make it simple for you so illi kelavondu steps idare okay na ishtu steps ana baddru saaku svalpa explanation kottru kuda ee ondu sentence jothe nimge full marks kodtare so what is happening andre फर्स्ट ऐन फर्स्ट स्टेप अमोनिया इज ऑक्सिडाइज्ड अमोनिया ऐन ऑक्सीडेशन थ्रू इट इज अंडरगोइंग ऑक्सीडेशन इन द प्रेजेंस ऑफ व्हाट इन द प्रेजेंस ऑफ प्लैटिनम एंड रोडियम गॉस ओके ना प्लैटिनम मत रोडियम गॉस गॉस अंदर बर्तिल प्लैटिनम अंत जस्ट बरद्रू कूड़ा साको इतना कैटलिस्ट ओके सो इत रियाक्शन स्पीड मे गॉस अंदर शीट्स तरह मातीवल अदे गॉस अंत हेल्ती so in the presence of that catalyst it undergoes oxidation what ammonia forming what first nitrogen monoxide ili estu temperature irthe either it is 700 to 800 degree centigrade if not you can write 500 kelvin also ekkanda kelo textbooks alli enanta kottirtare they'll be given it as temperature 500 kelvin
ಬಾರ್ ನೈನ್ ಬಾರ್ ಅಂತ ಕೊಟ್ಟಿರ್ತಾರೆ. ಇದನ್ನಾದ್ರೂ ಬರೀರಿ, ಇದನ್ನಾದ್ರೂ ಬರೀರಿ, ಇಟ್ಸ್ ಓಕೆ. ಸೊ ಏನ್ ಪ್ರೊಡ್ಯೂಸ್ ಆಗುತ್ತಪ್ಪ, ನೈಟ್ರೋಜನ್ ಮೊನಾಕ್ಸೈಡ್ ಇಸ್ ಪ್ರೊಡ್ಯೂಸ್ಡ್ ಓಕೆನಾ, ಅಲಾಂಗ್ ವಿತ್ ವಾಟರ್, ವಾಟರ್ ಇಸ್ ರಿಲೀಸ್ಡ್. ಸೊ ಇಲ್ಲಿ ರಿಯಾಕ್ಷನ್ ಅನ್ನ ಬ್ಯಾಲೆನ್ಸ್ ಮಾಡಿಲ್ಲ, ಇಫ್ ಐ ಹ್ಯಾವ್ ಟು ಬ್ಯಾಲೆನ್ಸ್ ದಿಸ್ ರಿಯಾಕ್ಷನ್, ಸಿ ಎನ್ ಎಚ್ 3+O2 ನೈಟ್ರೋಜನ್ ಮೊನಾಕ್ಸೈಡ್ ಇಸ್ ರಿಲೀಸ್, CH2 ಇದೆ. ಸೊ ಇಫ್ ಐ ಹ್ಯಾವ್ ಟು ಬ್ಯಾಲೆನ್ಸ್ ದಿಸ್, ಫಸ್ಟ್ ಥಿಂಗ್ ಇಸ್ ಇದನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಐ ಕ್ಯಾನ್ ಜಸ್ಟ್ ಪುಟ್ ಇಟ್ ಲೈಕ್ ಮೇ ಬಿ ಇಲ್ಲಿ ಟು ಮೇಕ್ ದಿಸ್ 4NH3 ಅಂಡ್ ಹಿಯರ್ ಅಗೇನ್ ದಿಸ್ 4. ನೌ ನೈಟ್ರೋಜನ್ ಇಸ್ ಬ್ಯಾಲೆನ್ಸ್ಡ್, 4 3s are 12, 12 ಈಗ ಹೈಡ್ರೋಜನ್ ಬ್ಯಾಲೆನ್ಸ್ ಮಾಡ್ಬೇಕಂದ್ರೆ 6 6 2s are 12. ಸೊ ಹೌ ಮಚ್ ಇಸ್ ಟೋಟಲ್ ಆಕ್ಸಿಜನ್ ಇಲ್ಲಿ ಎಷ್ಟಾಯ್ತು, 6 + 4 10. ಸೊ ಇದನ್ನ ಬ್ಯಾಲೆನ್ಸ್ ಮಾಡ್ಬೇಕಂದ್ರೆ 5 2s are 10. ಸೊ ದಿಸ್ ಇಸ್ ಹೌ ಯು ಬ್ಯಾಲೆನ್ಸ್ ದ ರಿಯಾಕ್ಷನ್. ಸೊ ದಿಸ್ ಇಸ್ ದ ಫಸ್ಟ್ ಸ್ಟೆಪ್. ಏನ್ ಮಾಡ್ತಾ ಇದೀವಿ ನಾವು, ಅಮೋನಿಯಾನ ಆಕ್ಸಿಡೇಷನ್ ಮಾಡ್ತಾ ಇದೀವಿ. ಆಕ್ಸಿಡೇಷನ್ ಮಾಡಿದಾಗ ಏನಾಗ್ತಿದೆ, ಇಟ್ ಇಸ್ ಗೆಟಿಂಗ್ ಕನ್ವರ್ಟೆಡ್ ಇನ್ ಟು ನೈಟ್ರೋಜನ್ ಮೊನಾಕ್ಸೈಡ್ ಓಕೆನಾ. ಸೊ ಇದು ಫಸ್ಟ್ ಸ್ಟೆಪ್. ನೆಕ್ಸ್ಟ್ ಸ್ಟೆಪ್ ಏನಾಗ್ತಾ ಇದೆ ಅಂದ್ರೆ, ಸಿ ಆಕ್ಸಿಡೇಷನ್ ಆಫ್ ದಿಸ್ ನೈಟ್ರೋಜನ್ ಮೊನಾಕ್ಸೈಡ್, ನಾವ್ ಏನ್ ಮಾಡ್ತಾ ಇದೀವಿ, ಈ ನೈಟ್ರಿಕ್ ಆಕ್ಸೈಡ್ ಇದಲ್ವಾ ಅದನ್ನ ನಾನು ಏನ್ ಮಾಡ್ತಾ ಇದೀನಿ, ಇಟ್ ಇಸ್ ಆಕ್ಸಿಡೈಸ್ ಬೈ ಏರ್, ಮೇ ಬಿ ಅರೌಂಡ್ ಇದು ಟೆಂಪರೇಚರ್ ಬಿಲೋ 100 degree ಇರುತ್ತೆ ಓಕೆನಾ. ಸೊ ಇದೇನಾಗುತ್ತೆ, ಇಟ್ ಕನ್ವರ್ಟ್ಸ್ ಇಟ್ ಸೆಲ್ಫ್ ಇಂಟು ನೈಟ್ರೋಜನ್ ಡೈಆಕ್ಸೈಡ್. ನೈಟ್ರೋಜನ್ ಮೊನಾಕ್ಸೈಡ್ ಆಗಿದ್ದು ಏನಾಗ್ತದೆ ಕನ್ವರ್ಟ್ ಆಗ್ತಿದೆ ಅಪ್ಪ, ಸೆಕೆಂಡ್ ಸ್ಟೆಪ್ ಅಲ್ಲಿ ಇಟ್ ಇಸ್ ಆಲ್ಸೋ ಆಕ್ಸಿಡೇಷನ್ ಸ್ಟೆಪ್, ಇದು ಕೂಡ ಆಕ್ಸಿಡೇಷನ್. ಸೊ ಇಲ್ಲಿ ಏನಾಗ ಕನ್ವರ್ಟ್ ಆಗ್ತಾ ಇದೆ, ನೈಟ್ರೋಜನ್ ಡೈಆಕ್ಸೈಡ್ ಆಗಿ ಕನ್ವರ್ಟ್ ಆಗ್ತದೆ. ಇಟ್ಸ್ ವೆರಿ ಸಿಂಪಲ್ ಟು ಜಸ್ಟ್ ಬ್ಯಾಲೆನ್ಸ್ ಇಂದ 3 ಆಯ್ತು, 2 + 2 = 4. ಓಕೆ, ಸೊ ದಿಸ್ ಇಸ್ ದ ಸೆಕೆಂಡ್ ಸ್ಟೆಪ್ ವೇರ್ ನೈಟ್ರೋಜನ್ ಮೊನಾಕ್ಸೈಡ್ ಇಸ್ ಬೀಂಗ್ ಕನ್ವರ್ಟೆಡ್ ಇನ್ ಟು ನೈಟ್ರೋಜನ್ ಡೈಆಕ್ಸೈಡ್. ನೆಕ್ಸ್ಟ್ ಥರ್ಡ್ ಸ್ಟೆಪ್, ದಟ್ ಇಸ್ ಥರ್ಡ್ ಸ್ಟೆಪ್ ಏನಪ್ಪ, ಫಾರ್ಮೇಶನ್ ಆಫ್ ನೈಟ್ರಿಕ್ ಆಸಿಡ್. ಹೌ ಡು ವಿ ಫಾರ್ಮ್ ದಿಸ್ ನೈಟ್ರಿಕ್ ಆಸಿಡ್, ಹೌ ಡು ವಿ ಫಾರ್ಮ್, ಕ್ಯಾನ್ ಸಮ್ ಟೆಲ್ ಮಿ. ಸಿ ಇಲ್ಲಿ ನೋಡಿ, ನಾನು ಏನ್ ಮಾಡ್ತಾ ಇದ್ದೀನಿ, ನೈಟ್ರೋಜನ್ ಡೈಆಕ್ಸೈಡ್ ಏನಿದೆಯೋ ಅದನ್ನ ವಾಟರ್ ಜೊತೆ ಟ್ರೀಟ್ ಮಾಡಿದಾಗ, ಸಿ ನೈಟ್ರೋಜನ್ ಡೈಆಕ್ಸೈಡ್ ಇಸ್ ಅಬ್ಸಾರ್ಬಿಂಗ್ ದ ವಾಟರ್ ಅಂಡ್ ಕನ್ವರ್ಟಿಂಗ್ ಇಟ್ ಸೆಲ್ಫ್ ಇನ್ ಟು ವಾಟ್, ಇಟ್ ಇಸ್ ಕನ್ವರ್ಟಿಂಗ್ ಇಟ್ ಸೆಲ್ಫ್ ಇನ್ ಟು ನೈಟ್ರಿಕ್ ಆಸಿಡ್ ಓಕೆನಾ. ನೈಟ್ರಿಕ್ ಆಸಿಡ್ ಆಗಿ ಕನ್ವರ್ಟ್ ಮಾಡ್ತಾ ಇದೆ. ಸಿ ಇನ್ ದ ಟೆಕ್ಸ್ಟ್ ಬುಕ್ ಮೇ ಬಿ ಅವ್ರ ಈ ತರ ಕೊಟ್ಟಿರ್ಬೋದು, ನೈಟ್ರೋಜನ್ ಡೈಆಕ್ಸೈಡ್ ಕಂಬೈನ್ಸ್ ವಿತ್ ವಾಟರ್ ಟು ಗಿವ್ ನೈಟ್ರಿಕ್ ಆಸಿಡ್ HNO3 ಅಲಾಂಗ್ ವಿತ್ NO ಅಂತ ಕೊಟ್ಟಿರ್ತಾರೆ, ನೈಟ್ರೋಜನ್ ಮೊನಾಕ್ಸೈಡ್. ಇದರ್ ದಿಸ್ ಇಸ್ ಫಾರ್ಮ್, ಇಫ್ ನಾಟ್ ದಿಸ್, ಈ ಎರಡು ಸ್ಟೆಪ್ ಬರ್ತು ಆಗುತ್ತೆ ನೀವು. ಐ ಥಿಂಕ್ ಸಿನ್ಸ್ ಇಟ್ ಇಸ್ ಇನ್ ದ ಟೆಕ್ಸ್ಟ್ ಬುಕ್ ಯು ಕ್ಯಾನ್ ಫಾಲೋ ದಿಸ್ ಸ್ಟೆಪ್ ವೇರ್ ನೈಟ್ರೋಜನ್ ಮೊನಾಕ್ಸೈಡ್ ಫಾರ್ಮ್ ಮಾಡಿದ್ದು ಮತ್ತೆ ಅಗೇನ್ ವಿ ಕ್ಯಾನ್ ಕನ್ವರ್ಟ್ ಇಟ್ ಇನ್ ಟು ಬೈ ಯೂಸಿಂಗ್ ಆಕ್ಸಿಡೇಷನ್. ಫಾಲೋ ದಿಸ್ ಸ್ಟೆಪ್ ರಾದರ್ ದನ್ ದಿಸ್ ಸ್ಟೆಪ್ ಓಕೆನಾ. ವೇರ್ ನೈಟ್ರೋಜನ್ ಡೈಆಕ್ಸೈಡ್ ಏನ್ ಮಾಡ್ತಾ ಇದೆ, ಇಟ್ ಇಸ್ ಕಂಬೈನಿಂಗ್ ವಿತ್ ವಾಟರ್ ಟು ಫಾರ್ಮ್ ನೈಟ್ರಿಕ್ ಆಸಿಡ್ ಅಂಡ್ ನೈಟ್ರೋಜನ್ ಮೊನಾಕ್ಸೈಡ್. ಇದನ್ನೇ ನೀವು ಫಾಲೋ ಮಾಡಿ ಓಕೆನಾ. ಸೊ ದಿಸ್ ಇಸ್ ಅಬೌಟ್ ದ ಆಸ್ವಾಲ್ಡ್ಸ್ ಪ್ರೊಸೆಸ್. ಏನಾಗ್ತಿದೆಪ್ಪ, ಫಸ್ಟ್ ನಾವು ಅಮೋನಿಯಾನ ಆಕ್ಸಿಡೇಷನ್ ಮಾಡ್ತಾ, ಇಟ್ ಇಸ್ ಅಮೋನಿಯಾ ಇಸ್ ಬೀಂಗ್ ಆಕ್ಸಿಡೈಸ್ ಇನ್ ದ ಪ್ರೆಸೆನ್ಸ್ ಆಫ್ ಪ್ಲಾಟಿನಮ್ ಗಾಸ್ ಅಟ್ ಆಲ್ಮೋಸ್ಟ್ 500 Kelvin ಟು ಫಾರ್ಮ್ ನೈಟ್ರೋಜನ್ ಮೊನಾಕ್ಸೈಡ್. ಮತ್ತೆ ಆ ನೈಟ್ರೋಜನ್ ಮೊನಾಕ್ಸೈಡ್ ಅನ್ನು ಆಕ್ಸಿಡೇಷನ್ ಮಾಡಿದ್ರೆ ಏನ್ ಸಿಗುತ್ತೆ ನಮಗೆ, ನೈಟ್ರೋಜನ್ ಡೈಆಕ್ಸೈಡ್ ಸಿಗುತ್ತೆ. ನೆಕ್ಸ್ಟ್ ಆ ನೈಟ್ರೋಜನ್ ಡೈಆಕ್ಸೈಡ್ ವಾಟರ್ ಅನ್ನು ಅಬ್ಸರ್ವ್ ಮಾಡಿ ಇನ್ಫಾರ್ಮೇಶನ್ ಆಗುತ್ತೆ, ನೈಟ್ರಿಕ್ ಆಸಿಡ್ ಇಸ್ ಫಾರ್ಮ್ ಅಲಾಂಗ್ ವಿತ್ ನೈಟ್ರೋಜನ್ ಮೊನಾಕ್ಸೈಡ್. ಸೊ ದಿಸ್ ಇಸ್ ದ ಆಯ್ತು. ಈಗ ಇದು ಏನು, ಈ ಸ್ಟೆಪ್ 3 ಇಲ್ಲಿ ಬಂದಿರುತ್ತಲ್ಲ, ಸಿ ದಿಸ್ ಇಸ್ ಆಲ್ ದ ಎಕ್ಸ್ಪ್ಲನೇಷನ್ ಯಾವ ತರ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ ಓಕೆನಾ. ಓಕೆ, ನಾವು ಬಿಫೋರ್ ಐ ಜಸ್ಟ್ ಗಿವ್ ಮಿ ಅ ಮೂಮೆಂಟ್, ಸಿ ಇದನ್ನೆಲ್ಲ ಹೇಳಾಗಿದೆ. ಸಿ ದಿಸ್ ಇಸ್ ವಾಟ್ ದ ರಿಯಾಕ್ಷನ್ ಐ ವಾಸ್ ಟೆಲಿಂಗ್ ಯು ಅಬೌಟ್ ಅಲ್ವಾ, ಮತ್ತೆ ನಾನು ಇದು ಮಾಡ್ಲಿಕ್ಕೆ ಹೋಗೋದಿಲ್ಲ. ಸಿ ಈಗ ನೈಟ್ರೋಜನ್ ಏನ್ ಆಗಿರುತ್ತಲ್ಲ, ಲಕ್ವೇಸ್ ನಮ್ಮ ನೈಟ್ರಿಕ್ ಆಸಿಡ್, ಸೊ ವಾಟ್ ವಿಲ್ ಬಿ ಹ್ಯಾಪನಿಂಗ್ ಅಂದ್ರೆ, ಅಟ್ ಫಸ್ಟ್ ಅದೇನಾಗಿರುತ್ತೆ, ಇಟ್ ವಿಲ್ ಬಿ ದ ಲಿಕ್ವಿಡ್ ಫಾರ್ಮ್. ಸೊ ಇದು ಎಷ್ಟು ಪ್ಯೂರಿಟಿ ಇರುತ್ತೆ, 68% ಅಷ್ಟು ಪ್ಯೂರ್ ಇರುತ್ತೆ. ನಾವ್ ಸಪೋಸ್ ಇಫ್ ಐ ಹ್ಯಾವ್ ಟು ಇನ್ಕ್ರೀಸ್ ದ ಕಾನ್ಸಂಟ್ರೇಷನ್ ಆಫ್ ದಟ್, ನಾನು ಅದನ್ನ ಏನ್ ಮಾಡ್ತೀನಿ ಇನ್ಕ್ರೀಸ್ ಮಾಡ್ಬೇಕು ಅಂದ್ರೆ, ಅದನ್ನ ಡಿಹೈಡ್ರೇಟ್ ಮಾಡ್ಬೇಕಾಗುತ್ತೆ. ಆಸಿಡ್ ಏನು ಅಕ್ವೇಸ್ ಇದೆಯೋ ಅದನ್ನ ಡಿಹೈಡ್ರೇಟ್ ಮಾಡಿ, ಐ ಹ್ಯಾವ್ ಟು ಟ್ರೀಟ್ ಇಟ್ ವಿತ್ ಕಾನ್ಸಂಟ್ರೇಟೆಡ್ ಸಲ್ಫ್ಯೂರಿಕ್ ಆಸಿಡ್ ಟು ಫಾರ್ಮ್ ಇಟ್. 98% ಪ್ಯೂರಿಟಿ, ಸಪೋಸ್ 68% ಇಂದ 98% ತರಬೇಕು ಅಂದ್ರೆ ನಾನು ವಾಟ್ ಏನ್ ಮಾಡ್ಬೇಕು, ಅದನ್ನ ಡಿಹೈಡ್ರೇಟ್ ಮಾಡ್ಬೇಕಾಗುತ್ತೆ ಓಕೆ, ವಿತ್ ಯೂಸ್ ಆಫ್ ಕಾನ್ಸಂಟ್ರೇಟೆಡ್ ಸಲ್ಫ್ಯೂರಿಕ್ ಆಸಿಡ್ ಓಕೆ. ನಾವು ಮೂವಿಂಗ್ ಆನ್ ಟು ದಿ ಫಿಸಿಕಲ್ ಪ್ರಾಪರ್ಟೀಸ್ ಆಫ್ ದಟ್, ಏನೇನು ಫಿಸಿಕಲ್ ಪ್ರಾಪರ್ಟೀಸ್ ಇದೆ ಅಂತ ನೋಡುವ ನಮ್ಮ ನೈಟ್ರೋಜನ್ ಮೊನಾಕ್ಸೈಡ್ ಗೆ, ದೆನ್ ವಿಲ್ ಮೂವ್ ಟು ದ ಕೆಮಿಕಲ್ ಪ್ರಾಪರ್ಟೀಸ್. ಸೊ ಯೂಶಲಿ ದ ಫಿಸಿಕಲ್ ಪ್ರಾಪರ್ಟೀಸ್ ಆಫ್ ಆರ್ ದಿಸ್ ಥಿಂಗ್ ನೈಟ್ರೋಜನ್ ನೈಟ್ರಿಕ್ ಆಸಿಡ್, ಫಸ್ಟ್ ಥಿಂಗ್ ಇಸ್ ಇಟ್ ಇಸ್ ಕಲರ್ಲೆಸ್ ಇನ್ ನೇಚರ್ ಓಕೆನಾ. ನೈಟ್ರಿಕ್ ಆಸಿಡ್ ಏನಿದೆ, ಇಟ್ ಇಸ್ ಅ ಕಲರ್ಲೆಸ್ ಒನ್ ವಿತ್ ಪಂಜೆಂಟ್ ಆರ್ಡರ್, ಪ್ಯೂರ್ ಒನ್ ಓಕೆನಾ. ಪ್ಯೂರ್ ನೈಟ್ರಿಕ್ ಆಸಿಡ್ ಏನಿದೆಯೋ ಅದು ಕಲರ್ಲೆಸ್ ಆಗಿರುತ್ತೆ ಅಲಾಂಗ್ ವಿತ್ ಪಂಜೆಂಟ್ ಪೌಡರ್ ಓಕೆ. ಅಂಡ್ ದೆನ್ ಒನ್ ಮೋರ್ ಥಿಂಗ್ ಇಸ್, ಇಫ್ ಹ್ಯಾವ್ ಟು ಟೆಲ್ ಅಬೌಟ್ ಯು, ಸೆಕೆಂಡ್ ಒನ್ ಇಸ್ ಇಟ್ ಇಸ್ ಅ ಸ್ಟ್ರಾಂಗ್ ಆಕ್ಸಿಡೈಸಿಂಗ್ ಏಜೆಂಟ್. ಇದೆರಡು ಕಲ್ತ್ರ ಮಾತ್ರ ಸಾಕು ನೀವು, ಏನು ಕಲರ್ಲೆಸ್ ಇನ್ ನೇಚರ್ ಅಂಡ್ ಸ್ಟ್ರಾಂಗ್ ಆಕ್ಸಿಡೈಸಿಂಗ್ ಏಜೆಂಟ್. ನಾವ್ ಯು ಹ್ಯಾವ್ ಟು, ಇಫ್ ಐ ಹ್ಯಾವ್ ಟು ಟಾಕ್ ಅಬೌಟ್ ದಿ ಕೆಮಿಕಲ್ ಪ್ರಾಪರ್ಟೀಸ್ ಆಫ್ ದಟ್, ಯಾವ್ಯಾವ ತರ ಇದೆ ಆಕ್ಸಿಡೈಸಿಂಗ್ ಪ್ರಾಪರ್ಟೀಸ್ ಅಂತ ನೋಡುವ ಓಕೆನಾ. ಸಿ ಬಿಫೋರ್ ಟೆಲಿಂಗ್ ಯು ಇನ್ ದಿಸ್ ವೇ,
I think I can just write it in the form of equations and explain. See, usually, nitric acid when it combines, okay, na? When my nitric acid combines with zinc metal, metals jote combine atre, just give me a moment. Zinc jote nitric acid combine atre, tan kodana. Maybe this nitric acid is dilute. Dilute agiradu yenadru zinc jote combine atre. What happens? It gives zinc. What happens if it gives dinitrogen oxide? Okay, na? Yenana kodutappa adu dinitrogen oxide na kodutte along with zinc nitrate. Then bitbidi. This is not important. And the release of water. Okay, na? So usually zinc nitric acid jothe combine adre dilute form do. What do I get? I get dinitrogen oxide. Ade, suppose my zinc metal combines with nitric acid which is concentrated. Okay, na? Concentrate agiruvantaha concentrated nitric acid jothe combine madidre nanige en sigutte, it reacts with nitrogen to form what? Forms zinc nitrate. Idu product same, it change agala along with nitrogen dioxide. Okay na, nitrogen dioxide and water is released. Okay na, so what are we saying? When dilute form of nitric acid combines with zinc, what do I get? I get dinitrogen oxide. Adhe concentrated combine adre nanige en sigutte, nitrogen dioxide. I'll just write it here, okay na, so that it becomes easy for you. Nitrogen dioxide adhe illadre en sigutappa, di nitrogen monoxide. Okay na, di nitrogen oxide. Okay, so idare do chemical properties of my nitric acid yav tara oxidation martta ide anta. Okay na, suppose iga next one, suppose my nitric acid, okay na, when nitric acid combines with copper. Just give me a moment. Am I audible, students? Am I audible? Is there any problem with my voice? Okay, fine. So next one, final one, aita final one. That is, see, when copper, okay, copper enidyo, when it combines with nitric acid, maybe we'll say dilute form, okay na, just give me a moment. Nitric acid jothe combine avutundo ankolana, that is dilute form, okay na. So dilute form agirod enadru combine adre, we get copper nitrate, okay, along with the release of what? We get nitrogen monoxide. Okay na, dilute form adre enen sigutappa, I get copper nitrate along with nitrogen monoxide. Ade if copper combines with the concentrated one, okay na, suppose copper combines with the concentrated nitric acid anta ankolana, so what do I get? If copper combines with the concentrated one, I get copper nitrate. This is the common product, okay na, along with nitrogen dioxide. What is formed, students? Nitrogen dioxide is formed. Okay, just give me a moment. I don't know what's happening. Okay, right, very good. Yen sigutte? Nitrogen dioxide sigutte. So eradrallo see, nitric acid concentrated agidre nanige sigunta product eno, nitrogen dioxide. Ade zinc ili combine adaga nanige yen sigta ide, dilute jothe dinitrogen oxide. Whereas when copper is combining with that, what am I getting? Nitrogen monoxide. Okay na, so this is about the zinc nitric acid chemical properties. Yav yav tara ide anta nodidvi, hauda? Next, moving on. See, one final one ide anta, this with non metals and all, it is not so important, adike nan adana stress maadi helta illa. See, this one thing, idu nimge second PU li kuda barutte. What is that? Brown ring test anta heltivala, adu second PU li naavu maadustivi. Usually it is used for the, it is used as the confirmatory test. Okay na, ಹೇಗಾಗಿ ಯೂಸ್ ಮಾಡ್ತೀವಿ ನಾವು? ಕನ್ಫರ್ಮೇಟರಿ ಟೆಸ್ಟ್, ನೈಟ್ರೇಟ್ ಅನ್ನ ಫೈಂಡ್ ಔಟ್ ಮಾಡ್ಬೇಕು ಅಂದ್ರೆ ಅದನ್ನ ಯೂಸ್ ಮಾಡ್ತೀವಿ. ಓಕೆನಾ, ನೈಟ್ರೇಟ್ ಅಯಾನ್ NO3- ಇದನ್ನ ಫೈಂಡ್ ಔಟ್ ಮಾಡ್ಬೇಕು ಅಂದ್ರೆ ಯೂಸ್ ಮಾಡ್ತೀವಿ. ಸೊ ಯೂಸ್ಲಿ ಈ ಟೆಸ್ಟ್ ಅಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ, ಒಂದು ಟೆಸ್ಟ್ ಟ್ಯೂಬ್ ಇರುತ್ತೆ, ಓಕೆನಾ, ಆ ಟೆಸ್ಟ್ ಟ್ಯೂಬ್ ಅಲ್ಲಿ ನಾವೇನ್ ಮಾಡ್ತೀವಿ, ಯಾವ್ದಾದ್ರು ನೈಟ್ರೇಟ್ ಕಾಂಪ್ಲೆಕ್ಸ್ ಅನ್ನ ತಗೊಳ್ತೀವಿ. ಓಕೆನಾ, ಎನಿ ಆಫ್ ದ ನೈಟ್ರೇಟ್ ಕಾಂಪ್ಲೆಕ್ಸ್, ಇಟ್ ಕ್ಯಾನ್ ಬಿ ಬೇರಿಯಂ ನೈಟ್ರೇಟ್ ಆರ್ ಸಮ್ ಇದು ಸೋಡಿಯಂ ನೈಟ್ರೇಟ್, ಏನಾದ್ರು ಒಂದನ್ನ ತಗೊಬೇಕು, ಯಾವ್ದಾದ್ರು ಒಂದು ಸೊಲ್ಯೂಷನ್ ಅನ್ನ ತಗೊಳ್ತೀವಿ. And to that, what we'll be doing is, we'll be adding freshly prepared ferrous sulfate solution. Enanna add maartta idivi, ferrous sulfate solution anna add maartta idivi. Okay na, what is being added, students? We are adding ferrous sulfate solution. Illi just nan barithene, what is that taken anta? Ferrous sulfate. Okay na, ferrous sulfate anna nan en maartta idene, I am going to add it to that. Okay na, ferrous sulfate anna add maartta takshana en maartini. Then ee test tube anna en straight iruttalva,
ಈ ಸ್ಟ್ರೇಟ್ ಇರುವಂತಹ ಟೆಸ್ಟ್ ಟ್ಯೂಬ್ ಅನ್ನ ನಾನು ಏನ್ ಮಾಡ್ತೀನಿ, ಸ್ಲ್ಯಾಂಟ್ ಆಗಿ ಇಟ್ಬಿಡ್ತೀನಿ. ಓಕೆನಾ, ಸ್ಲ್ಯಾಂಟ್ ಆಗಿ ಇಟ್ಬಿಟ್ಟು ದೆನ್ ವಾಟ್ ಐ ಡು ಮೈ ಸ್ಲೋಲಿ ಐ ಸ್ಟಾರ್ಟ್ ಆಡಿಂಗ್ ಥ್ರೂ ದ ಎಡ್ಜಸ್. ಇಲ್ಲಿಂದ ಎಡ್ಜ್ ಇಂದ ಏನ್ ಮಾಡ್ತೀನಿ, ನಾನು ಕಾನ್ಸಂಟ್ರೇಟೆಡ್ ಸಲ್ಫ್ಯೂರಿಕ್ ಆಸಿಡ್ ಅನ್ನ ಆಡ್ ಮಾಡಕ್ಕೆ ಶುರು ಮಾಡ್ತೀನಿ. ಓಕೆನಾ, ಏನ್ ಮಾಡ್ತಾ ಇದ್ದೀನಿ, ಫಸ್ಟ್ ಯಾವ್ದಾದ್ರು ಒಂದು ನೈಟ್ರೇಟ್ ಸೊಲ್ಯೂಷನ್ ಗೆ ಫೆರಸ್ ಸಲ್ಫೇಟ್ ಅನ್ನ ಆಡ್ ಮಾಡ್ತೀನಿ, ಮಿಕ್ಸ್ ಮಾಡ್ಬಿಟ್ಟು ನೆಕ್ಸ್ಟ್ ಏನ್ ಮಾಡ್ತೀನಿ ಅದನ್ನ ಮೆಲ್ಲ ಮೆಲ್ಲ ನಾನು ಏನ್ ಮಾಡ್ತೀನಿ, ಸ್ಲೋಲಿ ಥ್ರೂ ದ ಎಡ್ಜಸ್ ಈ ಕಡೆಯಿಂದ ಸಲ್ಫ್ಯೂರಿಕ್ ಆಸಿಡ್ ಅನ್ನ ಸೈಡ್ ಆಫ್ ದ ಟೆಸ್ಟ್ ಟ್ಯೂಬ್ ಇಂದ ಆಡ್ ಮಾಡ್ತಾ ಬರ್ತೀನಿ. ಅಂಡ್ ದ ಸ್ಲೋಲಿ ಯು ಸಿ ದಟ್ ಈ ಸಲ್ಫ್ಯೂರಿಕ್ ಆಸಿಡ್ ಆಡ್ ಮಾಡ್ದಂಗೆ ಇಲ್ಲಿ ಏನಾಗುತ್ತೆ, ಟೆಸ್ಟ್ ಟ್ಯೂಬ್ ಅಲ್ಲಿ ಎರಡ್ ಲೇಯರ್ಸ್ ಆಗುತ್ತೆ. ಓಕೆನಾ, ಹಿಂಗೊಂದ್ ಆಗ್ಬಿಟ್ಟು ಇಲ್ಲೊಂದ್ ಲೇಯರ್ ಆಗುತ್ತೆ. ಸೊ ಹಿಯರ್ ಯು ಸಿ ದಟ್ ಫೆರಸ್ ಸಲ್ಫೇಟ್ ಬಂದು ಇಲ್ಲಿ ಕಲೆಕ್ಟ್ ಆಗುತ್ತೆ. ಓಕೆನಾ, ಎಫ್ಇ ಎಸ್ ಒ ಫೋರ್ ವಿಲ್ ಬಿ ಕಲೆಕ್ಟೆಡ್ ಯೋ, ಯು ಸಿ ದೇರ್ ಇಸ್ ಅ ಬ್ರೌನ್ ರಿಂಗ್ ನೋಡಿ ಇಲ್ಲಿದೆಯಲ್ಲ, ಇಲ್ಲಿ ಫೆರಸ್ ಸಲ್ಫೇಟ್ ಕಲೆಕ್ಟ್ ಆಗುತ್ತೆ, ಇಲ್ಲಿ ಬ್ರೌನ್ ರಿಂಗ್ ಆಗುತ್ತೆ, ಇಲ್ಲಿ ಸಲ್ಫ್ಯೂರಿಕ್ ಆಸಿಡ್ ಹೆಚ್ ಟು ಎಸ್ ಒ ಫೋರ್ ಬಂದ್ಬಿಟ್ಟು ಕೆಳಗೆ ಬಿಡುತ್ತೆ. ಓಕೆನಾ, ಸೊ ಈ ರಿಂಗ್ ಬ್ರೌನ್ ಕಲರ್ ಕಾಣಿಸ್ತಿದಲ್ಲ, ವಾಟ್ ಇಸ್ ದಟ್ ಅಂತ ನಾವು ನೋಡೋದು. ಓಕೆನಾ, ಸೊ ದಿಸ್ ಇಸ್ ಆಲ್ ಅಬೌಟ್ ಈ ತರ ಬಂತು ಅಂದ್ರೆ ಏನು, ನೈಟ್ರೇಟ್ ಪ್ರೆಸೆಂಟ್ ಇದೆ, ನೈಟ್ರೇಟ್ ಅಯಾನ್ ಪ್ರೆಸೆಂಟ್ ಇದೆ ಅಂತ. ಓಕೆನಾ, ಸೊ ನಾವು ಹೌ ಡು ವಿ ಡೂ ದಟ್, ಇದು ಏನು ಗೊತ್ತಾಯ್ತು. ಈಗ ನಾವು ಹೌ ಇಸ್ ದಟ್ ಡನ್ ಯೂಸಲಿ ಅಂದ್ರೆ, ಫಸ್ಟ್ ಸ್ಟೆಪ್ ಏನ್ ಮಾಡ್ಬೇಕು, ನನ್ನ ನೈಟ್ರೇಟ್ ಅಯಾನ್ ಅಲ್ವಾ ಯಾವ್ದಾದ್ರು ಸೊಲ್ಯೂಷನ್ ತಗೊಂಡಿರ್ತೀವಲ್ಲ ಅದ್ರಲ್ಲಿ ಏನಿರುತ್ತೆ, ನೈಟ್ರೇಟ್ ಇರುತ್ತೆ, ರೈಟ್? ಎನ್ಒ ತ್ರೀ ಮೈನಸ್ ಅಂತ ಬರ್ಕೊಳ್ತೀವಿ. ಬ್ರೌನ್ ರಿಂಗ್ ಏನಂತ ಹೇಳ್ತೀನಿ, ಪ್ಲೀಸ್ ವೇಟ್, ಐ ವಿಲ್ ಟೆಲ್ ಯು ವಾಟ್ ಇಸ್ ದಟ್ ಅಂತ. ಓಕೆನಾ, ಸೊ ಈ ನೈಟ್ರೇಟ್ ಅಯಾನ್ ಅನ್ನ ನಾನು ಏನ್ ಮಾಡ್ತೀನಿ, ಐ ಆಮ್ ಗೋಯಿಂಗ್ ಟು ಕಂಬೈನ್. ಓಕೆನಾ, ಕಂಬೈನ್ ವಿತ್ ವಾಟ್? ಫೆರಸ್ ಸಲ್ಫೇಟ್. ಯೂಶಲಿ ಫೆರಸ್ ಸಲ್ಫೇಟ್ ಏನಾಗಿ ಸ್ಪ್ಲಿಟ್ ಆಗುತ್ತಪ್ಪ, ಈ ಫೆರಸ್ ಸಲ್ಫೇಟ್ ಏನಿದೆ ಅದು ಏನಾಗಿ ಸ್ಪ್ಲಿಟ್ ಆಗುತ್ತೆ, ಎಫ್ ಇ ಟೂ ಪ್ಲಸ್ ಮತ್ತೆ ಎಸ್ ಒ ಫೋರ್ ಟೂ ಮೈನಸ್ ಆಗಿ ಸ್ಪ್ಲಿಟ್ ಆಗುತ್ತೆ. ಓಕೆನಾ, ಸೊ ಈಗ ಇವೆರಡೂ ನಾನು ಏನ್ ಮಾಡ್ತೀನಿ, ಈಗ ಇದೇನ್ ಮಾಡುತ್ತೆ, ಇದ್ರ ಜೊತೆ ಕಂಬೈನ್ ಆಗುತ್ತೆ. ಆಬ್ವಿಯಸ್ಲಿ ಕಾನ್ಸಂಟ್ರೇಟೆಡ್ ಸಲ್ಫ್ಯೂರಿಕ್ ಆಸಿಡ್ ಆಡ್ ಮಾಡ್ತಿದ್ದೀನಿ ಅಂದ್ರೆ ಎಚ್ ಪ್ಲಸ್ ಅಯಾನ್ಸ್ ಇರ್ತವೆ, ರೈಟ್? ಸೊ ಈಗ ಈ ಫೆರ್ರಿಕ್ ಅಯಾನ್ಸ್ ಇಂದು ಏನ್ ರೋಲ್ ಆಫ್ ದಟ್ ಅಂದ್ರೆ, ಇಟ್ ರೆಡ್ಯೂಸಸ್ ದಿಸ್ ನೈಟ್ರೇಟ್ ಅಯಾನ್ ಟು ನೈಟ್ರೋಜನ್ ಮೊನಾಕ್ಸೈಡ್. ಓಕೆನಾ, ಸೊ ಅದನ್ನ ಮಾಡೋಕ್ಕೋಸ್ಕರ ಅದನ್ನ ಯೂಸ್ ಮಾಡ್ತೀವಿ, ರೆಡ್ಯೂಸ್ ಮಾಡ್ಲಿಕ್ಕೋಸ್ಕರ ಅದನ್ನ ಯೂಸ್ ಮಾಡ್ತಿದ್ದೀವಿ. ಅಂಡ್ ದಿಸ್ ಇಟ್ಸೆಲ್ಫ್ ಅಂಡ್ ಆಫ್ ಆಕ್ಸಿಡೇಷನ್, ಅದು ಆಕ್ಸಿಡೇಷನ್ ಆಗ್ಬಿಟ್ಟು ಇದನ್ನ ರೆಡ್ಯೂಸ್ ಮಾಡುತ್ತೆ. ಓಕೆನಾ, ಸೊ ಏನಾಗಿ ಕನ್ವರ್ಟ್ ಆಗುತ್ತಪ್ಪ, ಫಸ್ಟ್ ಸ್ಟೆಪ್ ಅಲ್ಲಿ ಮೈ ನೈಟ್ರೇಟ್ ಅಯಾನ್ ಇಸ್ ಬೀಂಗ್ ರೆಡ್ಯೂಸ್ಡ್. ಓಕೆನಾ, ಟು ವಾಟ್? ಇಟ್ ಇಸ್ ಬೀಂಗ್ ರೆಡ್ಯೂಸ್ಡ್ ಇಂಟು ಎನ್ ಓ, ನೈಟ್ರೋಜನ್ ಮೊನಾಕ್ಸೈಡ್. ಓಕೆನಾ, ಸೊ ಇದಾದ್ಮೇಲೆ ನಾನು ಏನ್ ಮಾಡ್ತಾ ಇದ್ದೀನಿ, ಸೆಕೆಂಡ್ ಸ್ಟೆಪ್ ಅಲ್ಲಿ ಸಿ, ಈಗ ಏನಾಯ್ತು, ಈಗ ರಿಯಾಕ್ಷನ್ ಆಯ್ತು, ನಾನು ಸಲ್ಫ್ಯೂರಿಕ್ ಆಸಿಡ್ ಆಗ್ತೆ, ಫಸ್ಟ್ ಇದಾಯ್ತಾ. ನಾವು ಇದೇನ್ ಕಾಂಪ್ಲೆಕ್ಸ್ ಆಗಿರುತ್ತೆ, ಸಿ ದಿಸ್ ಅಂಡ್ ದಿಸ್ ಕಂಬೈನ್ಸ್ ಇನ್ ದ ಹೈಡ್ರೇಟ್ ಫಾರ್ಮ್. ಹೌದಾ, ಫೆರಸ್, ಜಸ್ಟ್ ಗಿವ್ ಮಿ ಅ ಮೂಮೆಂಟ್. ಓಕೆ, ಸೊ ಇಲ್ಲಿ ಎಫ್ ಇ ಹೆಚ್ ಟು ಓ ಸಿಕ್ಸ್ ಲಿಗ್ಯಾಂಡ್, ಇದೊಂದು ಕಾಂಪ್ಲೆಕ್ಸ್ ಆಗುತ್ತೆ, ಅಯನ್ ಇಂದು ಕಾಂಪ್ಲೆಕ್ಸ್ ಆಗುತ್ತೆ, ಆಕ್ವಾ ಹೆಕ್ಸಾ ಆಕ್ವಾ ಆಗುತ್ತೆ, ಇಲ್ಲಿ ಕಾಂಪ್ಲೆಕ್ಸ್ ಆಗುತ್ತೆ. ಸೊ ಈಗ ಏನಾಗುತ್ತೆ ಅಂದ್ರೆ, ಈ ನನ್ನ ನೈಟ್ರೋಜನ್ ಮೊನಾಕ್ಸೈಡ್ ಏನ್ ಫಾರ್ಮ್ ಆಗಿರುತ್ತೋ ಅದ್ ಬಂದ್ಬಿಟ್ಟು ಇಲ್ಲಿ ಒಂದು ಯಾವ್ದಾದ್ರು ಒಂದು ವಾಟರ್ ಮಾಲಿಕ್ಯೂಲ್ ಅನ್ನ ರಿಪ್ಲೇಸ್ ಮಾಡ್ಬಿಟ್ಟು ತಾನಲ್ಲಿ ಬಂದು ಜಾಯ್ನ್ ಆಗುತ್ತೆ. ಥಸ್ ಇಟ್ ಫಾರ್ಮ್ಸ್ ಅ ಕಾಂಪ್ಲೆಕ್ಸ್ ಲೈಕ್ ದಿಸ್, ಬ್ರೌನ್ ರಿಂಗ್ ಆಗಿ ಕಾಂಪ್ಲೆಕ್ಸ್ ಆಗಿದೆಲ್ಲ. ಸೊ ದಿಸ್ ಇಸ್ ನೋನ್ ಆಸ್ ಅ ಫೆರಸ್ ನೈಟ್ರೋಸ್ ನೈಟ್ರೋಸೋ ಫೆರೋ ಕಾಂಪ್ಲೆಕ್ಸ್ ಅಂತ ಹೇಳ್ತೀವಿ. ಓಕೆನಾ, ಸೊ ಇದು ಏನು, ದಿಸ್ ಇಸ್ ನಥಿಂಗ್ ಬಟ್ ದಿ ಇಟ್ ಇಸ್ ನಥಿಂಗ್ ಬಟ್ ದಿ ಬ್ರೌನ್ ರಿಂಗ್. ಓಕೆನಾ, ಸೊ ಸೊ ಇದು ಯಾವ ತರ ಇರುತ್ತೆ ನೋಡಿ, ಇಲ್ಲಿ ದಿಸ್ ಬ್ರೌನ್ ರಿಂಗ್ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಕಾಂಪ್ಲೆಕ್ಸ್ ಅದು. ಓಕೆನಾ, ಪೆಂಟಾ ಅಥವಾ ನೈಟ್ರೋಸೋಫೆರಸ್ ಕಾಂಪ್ಲೆಕ್ಸ್. ಓಕೆನಾ, ಸೊ ದಿಸ್ ಇಸ್ ನಥಿಂಗ್ ಬಟ್ ಬ್ರೌನ್ ರಿಂಗ್. ಸೊ ಈ ತರ ಬಂತು ಅಂದ್ರೆ ನನಗೆ ಏನ್ ಕನ್ಫರ್ಮ್ ಆಗ್ಬೇಕು, ನೈಟ್ರೇಟ್ ಅಯಾನ್ ಪ್ರೆಸೆಂಟ್ ಇತ್ತು ಅದರೊಳಗೆ ಅಂತ ಕನ್ಫರ್ಮ್ ಆಗುತ್ತೆ. ಓಕೆನಾ, ಸೊ ದಿಸ್ ವಾಸ್ ಆಲ್ ಅಬೌಟ್ ದಿ ಬ್ರೌನ್ ರಿಂಗ್ ಟೆಸ್ಟ್, ಯಾವ ತರ ನಾವು ಬ್ರೌನ್ ರಿಂಗ್ ಅನ್ನ ಮಾಡಿದ್ವಿ ಅಂತ. ಓಕೆನಾ, ಸೊ ಅಲಾಂಗ್ ವಿತ್ ದಿಸ್ ನಾನು ಒಂದು ನಿಮಗೆ ಲಿಂಕ್ ಕಳಿಸ್ತೀನಿ. ಓಕೆನಾ, ಐ ವಿಲ್ ಬಿ ಸೆಂಡಿಂಗ್ ಯುವರ್ ಲಿಂಕ್ ವೇರ್ ಯು ಕ್ಯಾನ್ ಸಿ ಹೌ ಇಸ್ ಬ್ರೌನ್ ರಿಂಗ್ ಫಾರ್ಮ್ಡ್ ಅಂತ. ಓಕೆನಾ, ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಅದು ನನ್ನ ಹತ್ರ ಒಂದು ರೆಕಾರ್ಡಿಂಗ್ ಇದೆ, ಐ ವಿಲ್ ಜಸ್ಟ್ ಸೆಂಡ್ ಇಟ್ ಟು ಯು.